ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ ಭಾರತಿ ಕುಂಬಾರ್, ಗ್ರಾಮೀಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ತೆರ್ದಾಳಿನ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಮುಖ್ಯಸ್ಥೆ. ತಮ್ಮೆಲ್ಲರನ್ನು ನಮ್ಮ ಅಮೃತ ಆಯುರ್ವೇದ ಕಾರ್ಯಕ್ರಮಕ್ಕೆ ಮತ್ತೊಂದು ಸರಣಿಗೆ ಸ್ವಾಗತಿಸುತ್ತೇನೆ. ಆಯುಷ್ ವೈದ್ಯ ಪದ್ಧತಿಗಳು ರೋಗಿಗಳ ರೋಗವನ್ನು ನಿವಾರಿಸುವುದರ ಜೊತೆಗೆ ರೋಗಗಳು ಬರದಂತೆ ತಡೆಗಟ್ಟಲು ಅನೇಕ ರೋಗಸೂತ್ರಗಳನ್ನು ನೀಡಿವೆ. ಇಂದಿಗೂ ನಮ್ಮ ದೇಶದಲ್ಲಿ ಬಹುತೇಕ ಜನರು ತಮ್ಮ ಆರೋಗ್ಯ ರಕ್ಷಣೆ ಮತ್ತು ಸಾಮಾನ್ಯ ರೋಗಗಳ ಪ್ರಾಥಮಿಕ ಚಿಕಿತ್ಸೆಯ ಸಾಂಪ್ರದಾಯಿಕ ವೈದ್ಯ ಪದ್ಧತಿಯನ್ನು ಅವಲಂಬಿಸುತ್ತಾರೆ. ಈ ಚಿಕಿತ್ಸೆಗಳಿಗಾಗಿ ತಮ್ಮ ಮನೆಯ ಸುತ್ತಮುತ್ತಲಿನ ಔಷಧ ಸಸ್ಯಗಳು ಹಾಗೂ ಅಡುಗೆ ಮನೆಯಲ್ಲಿ ಸಾಂಬಾರ ದ್ರವ್ಯಗಳನ್ನು ಉಪಯೋಗಿಸಿ ಸರಿಪಡಿಸಿಕೊಳ್ಳುತ್ತಾರೆ. ಅಂತೆಯೇ ಯೋಗ, ಪ್ರಾಣಾಯಾಮ, ಧ್ಯಾನಗಳಿಂದ ತಮ್ಮ ಶರೀರ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿಯ ಬದಲಾವಣೆಯಿಂದ ಸಾಕಷ್ಟು ಸಾಂಕ್ರಾಮಕವಲ್ಲದ ರೋಗಗಳು ಹೆಚ್ಚು ಹೆಚ್ಚಾಗಿ ಜನರನ್ನು ಕಾಡುತ್ತಿವೆ. ಈ ನಿಟ್ಟಿನಲ್ಲಿ ಇಂದು ನಾನು ಸಾಂಕ್ರಾಮಿಕವಲ್ಲದ ರೋಗಗಳಿಗೆ ಆಯುಷ್ ಪರಿಹಾರ, ಮಹಿಳೆಯರಲ್ಲಿ ಸಾಮಾನ್ಯ ಕಾಯಿಲೆಗಳಿಗೆ ಆಯುಷ್ ಪರಿಹಾರದ ಜೊತೆಗೆ ವೃತ್ತಿನಿರತರ ಮಹಿಳೆಯರಿಗೆ ಸಾಮಾನ್ಯ ಸಮಸ್ಯೆಗಳಿಗೆ ಆಯುಷ್ ಪರಿಹಾರವನ್ನು ನೋಡೋಣ. ಮಹಿಳೆಯರಲ್ಲಿ ಸಾಮಾನ್ಯ ಕಾಯಿಲೆಗಳು ಮುಟ್ಟಿನ ಸಮಯದಲ್ಲಿ ಹೊಟ್ಟೆ ನೋವು, ಅಧಿಕ ರಕ್ತಸ್ರಾವ, ಬಿಳಿ ಮುಟ್ಟು, ಕಡಿಮೆ ಋತುಸ್ರಾವ, ಇವುಗಳ ಆಯುಷ್ ಪರಿಹಾರವನ್ನು ನೋಡೋಣ. ಮುಟ್ಟಿನ ಸಮಯದಲ್ಲಿ ಹೊಟ್ಟೆ ನೋವು. ಹೆಸರುಕಾಳು ಗಾತ್ರದ ಹಿಂಗು ತುಪ್ಪದಲ್ಲಿ ಹುರಿದು ಬಿಸಿನೀರು ಅಥವಾ ಬಾಳೆಹಣ್ಣಿನೊಂದಿಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಅಥವಾ ಜೀರಿಗೆ ಕಷಾಯ 30 ml ದಿನಕ್ಕೆ 2 ಬಾರಿ ಸೇವನೆ. ಅಥವಾ ಹರಳು ಗಿಡದಿಂದ ತಯಾರಿಸಿದ ಕಷಾಯ 30 ml ದಿನಕ್ಕೊಂದು ಬಾರಿ ಸೇವನೆ ಮಾಡಬೇಕು. ಅಥವಾ ಹರಳೆಣ್ಣೆ, ವಿಳ್ಳೆದೆಲೆ ಎಲೆಗಳನ್ನು ಬಿಸಿ ಮಾಡಿ ಕಿಬ್ಬೊಟ್ಟಿಗೆ ಶಾಖವನ್ನು ನೀಡಬಹುದು. ಯೋಗಾಸನದಲ್ಲಿ ಬದ್ಧಕೋನಾಸನ ಅಥವಾ ಪಶ್ಚಿಮೋತ್ತಾಸನ ಮಾಡಬಹುದು. ಮುದ್ರೆಗಳಲ್ಲಿ ವಾಯುಮುದ್ರೆ, ಯೋನಿ ಮುದ್ರೆ ಮಾಡಬಹುದು. ಅಧಿಕ ಸ್ರಾವ ಇದ್ದಲ್ಲಿ ಅಡುಸಗೆಯ ರಸವನ್ನು 20 ml ಕಲ್ಲು ಸಕ್ಕರೆಯೊಂದಿಗೆ ಸೇವಿಸಬಹುದು. ಅಥವಾ ಅಮೃತ ಬಳೆಯ ರಸವನ್ನು 80 ml ದಿನಕ್ಕೆ 2 ಬಾರಿ ಸೇವಿಸಬಹುದು. ಗರಿಕೆ ಹುಲ್ಲಿನ ರಸ 20 ml ಕಲ್ಲು ಸಕ್ಕರೆಯೊಂದಿಗೆ ದಿನಕ್ಕೆ 2 ಬಾರಿ ಸೇವಿಸಬಹುದು. ಅಥವಾ ಮುಟ್ಟಿದರೆ ಮುನಿ ಗಿಡದ ರಸವನ್ನು ಕಷಾಯ 20 ml ಸಕ್ಕರೆಯೊಂದಿಗೆ ದಿನಕ್ಕೂ 2 ಬಾರಿ ಸೇವಿಸಬಹುದು. ಯೋಗಾಸನದಲ್ಲಿ ಪೂರ್ವಹಲಾಸನ ಅಥವಾ ಸರ್ವಾಂಗಾಸನವನ್ನು ಮಾಡಬೇಕು. ಮುದ್ರೆಗಳಲ್ಲಿ ಯೋನಿ ಮುದ್ರೆ ಅಥವಾ ಲಿಂಗ ಮುದ್ರೆಯನ್ನು ಮಾಡಬಹುದು. ಬಿಳಿ ಮುಟ್ಟಿನ ತೊಂದರೆ ಇದ್ದಲ್ಲಿ ಬಿಳಿ ದಾಶವಾಳದ ಹೂ ಅಥವಾ ಎಲೆಯನ್ನು ಅರೆದು 1 ಲೋಟದ ಹಾಲಿನ ಜೊತೆಗೆ 2 ಬಾರಿ 7 ದಿವಸ ಸೇವಿಸಬಹುದು. ಅಥವಾ ಅಶೋಕ ಮರದ ಚಕ್ಕೆಯ ಕಷಾಯವನ್ನು 20 ml 2 ಬಾರಿ 7 ದಿವಸದವರೆಗೆ ಸೇವಿಸಬಹುದು. ಅಥವಾ ಬೆಟ್ಟದ ನೆಲ್ಲಿಕಾಯಿ ರಸ ಕಲ್ಲಸಕ್ಕರದೊಂದಿಗೆ 20 ml 2 ಬಾರಿ 7 ದಿವಸದವರೆಗೆ ಸೇವಿಸಬಹುದು. ಯೋನಿ ಪ್ರಕ್ಷಾಲನ ತ್ರಿಫಲ ಅಥವಾ ಬೇವಿನ ಕಷಾಯದಿಂದ ಮಾಡಬೇಕು. ಯೋಗಾಸನಗಳಲ್ಲಿ ಸೂರ್ಯ ನಮಸ್ಕಾರ ಅಥವಾ ಬದ್ಧಕೋನಾಸನ ಮಾಡಬಹುದು. ಮುದ್ರೆಗಳಲ್ಲಿ ವಾಯುಮುದ್ರೆ ಅಥವಾ ಸೂರ್ಯಮುದ್ರೆಯನ್ನು ಮಾಡಬಹುದು. ಕಡಿಮೆ ಋತುಸ್ರಾವದಲ್ಲಿ ಲೋಳಸರದ ತಿರುಳನ್ನು 1 ತುಂಡನ್ನು ಖಾಲಿ ಹೊಟ್ಟೆಯಲ್ಲಿ 5 ದಿನದವರೆಗೆ ಸೇವಿಸಬಹುದು. ಅಥವಾ ಕರಿ ಎಳ್ಳು ಮತ್ತು ಬೆಲ್ಲ ನಿಂಬೆಹಣ್ಣಿನ ಗಾತ್ರದಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 5 ದಿನಗಳವರೆಗೆ ಸೇವಿಸಬಹುದು. ಹುರುಳೆಕಟ್ಟು ಸೇವನೆ 7 ದಿನಗಳವರೆಗೆ ಮಾಡಬೇಕು. ನೆನೆಸಿದ ಮೆಂತೆ ಅಥವಾ ಬೆಲ್ಲದೊಂದಿಗೆ ಸೇರಿಸಿ ಸೇವಿಸಬಹುದು. ಯೋಗಾಸನದಲ್ಲಿ ಸೂರ್ಯ ನಮಸ್ಕಾರ ಅಥವಾ ಸರ್ವಾಂಗಾಸನವನ್ನು ಮಾಡಬಹುದು. ವೃತ್ತಿನಿರತರ ಮಹಿಳೆಯರ ಸಾಮಾನ್ಯ ಸಮಸ್ಯೆಗಳು ಅಂದರೆ ಅರ್ಧ ತಲೆನೋವು, ಮೈಗ್ರೇನ್, ಗ್ಯಾಸ್ಟ್ರಿಕ್ ಸಮಸ್ಯೆ ಅಂದರೆ ಆಮ್ಲಪಿತ್ತ, ಸಂಧಿಶೂಲ, ಮಾನಸಿಕ ಒತ್ತಡ, ಇವುಗಳ ಆಯುಷ್ ಪರಿಹಾರವನ್ನು ನೋಡೋಣ. ಅರ್ಧ ತಲೆನೋವು ಅಥವಾ ಮೈಗ್ರೇನ್ ಇದ್ದಲ್ಲಿ ಸಮಯಕ್ಕೆ ಸರಿಯಾದ ಆಹಾರ ಸೇವನೆ ಮಾಡಬೇಕು. ಖಾರ, ಹುಳಿ, ಮಸಾಲೆ ತಿಂಡಿಗಳನ್ನು ಸೇವನೆ ಕಡಿಮೆ ಮಾಡಬೇಕು. ಒತ್ತಡರಹಿತ ಜೀವನ ಶೈಲಿವಿರಬೇಕು. ಹಸಿ ಶುಂಠಿ ರಸವನ್ನು ನೋವಿನ ಭಾಗದಲ್ಲಿ ಲೇಪಿಸಬಹುದು. ಧ್ಯಾನ, ಪ್ರಾಣಾಯಾಮ ಮಾಡಬೇಕು. ಯೋಗಾಸನಗಳಲ್ಲಿ ಪದ್ಮಾಸನ, ವಜ್ರಾಸನ, ವಾಯುಮುದ್ರೆ ಮಾಡಬಹುದು. ಗ್ಯಾಸ್ಟ್ರಿಕ್ ಸಮಸ್ಯೆ ಅಂದರೆ ಆಮ್ಲಪಿತ್ತ.
ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಸೇವನೆ ಮಾಡಬೇಕು. ಹೊಟ್ಟೆ ಖಾಲಿ ಬಿಡಬಾರದು. ಮಸಾಲೆ ಪದಾರ್ಥ, ಟೀ, ಕಾಫಿ, ಕುರುಕುಲು ತಿಂಡಿ ಇತ್ಯಾದಿ ಸೇವನೆ ಮಾಡಬಾರದು. ಬೂದು ಕುಂಬಳಕಾಯಿ, ಸೋರೆಕಾಯಿ ರಸವನ್ನು 60 ml ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಒಣದ್ರಾಕ್ಷಿ 10-15 ರಾತ್ರಿ ನೀರಿನಲ್ಲಿ ನೆನೆಸಿ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಆಗ ತಾನೇ ಬೆಣ್ಣೆ ತೆಗೆದ ಮಜ್ಜಿಗೆಯನ್ನು ಸೇವನೆ ಮಾಡಬಹುದು. ಮಾನಸಿಕ ಒತ್ತಡ ರಹಿತ ನಿರ್ವಹಣೆ ಪ್ರತಿದಿನ ಧ್ಯಾನ ಮಾಡಬೇಕು. ಸಂಧಿಶೂಲ ಇದ್ದಲ್ಲಿ ಶರೀರ ತೂಕ ಇಳಿಸುವುದು ಆಲೂಗಡ್ಡೆ, ಅವರೆಕಾಯಿ, ಬಟಾಣಿ, ಕಡಲೆ, ಎಣ್ಣೆಗಳನ್ನು, ಕರಿದ ಪದಾರ್ಥಗಳನ್ನು ಸೇವನೆ ಅಧಿಕ ಮಾಡಬಾರದು. ಹಾಲು, ಮಜ್ಜಿಗೆ, ತುಪ್ಪು, ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಇತ್ಯಾದಿಗಳು ಅಧಿಕ ಬೆಳೆಸಬೇಕು. ಹರಳು ಎಲೆ, ಹರಳೆಣ್ಣೆ ಲೇಪಿಸುವುದು ನೋವಿನ ಜಾಗಕ್ಕೆ ಹೆಚ್ಚು ಉತ್ತಮ. ಜೀರಿಗೆ, ಧನಿಯಾ, ಶುಂಠಿ, ಓಮ ಸೇರಿಸಿ ಕಷಾಯ ಮಾಡಿ ಸೇವಿಸಬಹುದು. ಯೋಗಾಸನದಲ್ಲಿ ಪದ್ಮಾಸನ, ವಜ್ರಾಸನ, ಸೂರ್ಯ ನಮಸ್ಕಾರ, ವಾಯುಮುದ್ರೆ, ಆಕಾಶ ಮುದ್ರೆ ಮಾಡಬಹುದು. ಮಾನಸಿಕ ಒತ್ತಡ ಇದ್ದಲ್ಲಿ ಅತಿಯಾದ ಮಾನಸಿಕ ಚಿಂತನೆ ಮಾಡಬಾರದು. ರಾಗ, ದ್ವೇಷ, ಅಸೂಯ, ಮತ್ಸರಗಳನ್ನು ಬಿಡಬೇಕು. ಇರುವುದರಲ್ಲೇ ಸಂತೃಪ್ತಿ ಹೊಂದುವುದು. ಶಿಸ್ತುಬದ್ಧ ಜೀವನ ನಡೆಸಬೇಕು. ಅಧಿಕ ಟಿವಿ ವೀಕ್ಷಣೆ ಮಾಡಬಾರದು. ಧ್ಯಾನ, ಭಜನೆ, ಸತ್ಸಂಗ ನಡೆಸಬೇಕು. ಉತ್ತಮ ನಿದ್ದೆಗಾಗಿ ರಾತ್ರಿ ವೇಳೆ ತಲೆಗೆ ಭ್ರಾಮಿ ತೈಲ ಹಚ್ಚುವುದು ಉತ್ತಮ. ಯೋಗಾಸನದಲ್ಲಿ ಶವಾಸನ, ಸರ್ವಾಂಗಾಸನ, ಜ್ಞಾನಮುದ್ರೆ ಮಾಡುವುದು ಒಳ್ಳೆಯದು. ಮಧುಮೇಹದಲ್ಲಿ ಉಪಯುಕ್ತ ಯೋಗಾಸನಗಳು: ಪಾದಹಸ್ತಾಸನ, ತ್ರಿಕೋನಾಸನ, ಭುಜಂಗಾಸನ, ಧನುರಾಸನ, ಸರ್ವಾಂಗಾಸನ, ಮತ್ಸ್ಯಾಸನ, ಪೂರ್ವಹಲಾಸನ, ಚಕ್ರಾಸನ, ಧನುರಾಸನ, ಪಶ್ಚಿಮೋತ್ತಾಸನ, ವಕ್ರಾಸನ, ಅರ್ಧ ಮತ್ಸ್ಯೇಂದ್ರಾಸನ ಮತ್ತು ಸೂರ್ಯಮುದ್ರ ಮಾಡಬೇಕು. ಇವುಗಳಿಂದ ಮೇಧೋಗ್ರಂಥಿಗಳನ್ನು ಉತ್ತೇಜಿಸಿ ಇನ್ಸುಲಿನ್ ಸ್ರಾವವನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತದೆ ಮತ್ತು ಒತ್ತಡ, ಚಿಂತೆ, ಉದ್ವೇಗ ಇತ್ಯಾದಿಗಳನ್ನು ನಿವಾರಿಸಿ ಮನಸ್ಸನ್ನು ಪ್ರಶಾಂತವಾಗಿರಿಸಲು ಸಹಕರಿಸುತ್ತದೆ. ಮಲಬದ್ಧತೆ ನಿವಾರಣೆಗೆ ಹಾಗೂ ಬೊಜ್ಜು ಕರಗಿಸಲು ಸಹಕಾರಿ. ಸಾಂಕ್ರಾಮಕವಲ್ಲದ ರೋಗಗಳಿಗೆ ಆಯುಷ್ ಪರಿಹಾರವನ್ನು ನೋಡೋಣ. ಮಧುಮೇಹ, ಡಯಾಬಿಟಿಸ್, ಅಧಿಕ ರಕ್ತದೊತ್ತಡ, ಬಿಪಿ ಕಾಯಿಲೆ, ಆಮ್ಲಪಿತ್ತ, ಗ್ಯಾಸ್ಟ್ರಿಕ್ ತೊಂದರೆ, ಸಂಧಿವಾತ, ಕೀಲನೋವು, ಉಬ್ಬಸ ರೋಗ, ದಮ್ಮು, ಮಾನಸಿಕ ಒತ್ತಡ. ಸಾಂಕ್ರಾಮಕ ರೋಗವಲ್ಲದ ರೋಗಗಳಲ್ಲಿ ಮೊದಲನೆಯದು ಹೆಚ್ಚಾಗಿ ಕಾಡುತ್ತಿರುವ ಸಮಸ್ಯೆ ಮಧುಮೇಹ. ಈ ಮೇಲಿನಂತೆ ನೀವು ಕಾರಣಗಳು, ಲಕ್ಷಣಗಳನ್ನು ನೋಡಬಹುದು. ಪಥ್ಯದಲ್ಲಿ ಗೋಧಿ, ಬಾರ್ಲಿ, ಹುರುಳಿ, ಹಾಗಲಕಾಯಿ, ನವಿಲುಕೋಸು, ಸೊಪ್ಪು, ನಿತ್ಯ ವ್ಯಾಯಾಮ ಹಾಗೂ ಚಟುವಟಿಕೆಯಿಂದ ಕೂಡಿದ ಜೀವನ ಶೈಲಿ ಮಾಡಬೇಕು. ಅಪಥ್ಯ, ತಂಪು ಪಾನೀಯಗಳು, ಬೇಕರಿ ಪದಾರ್ಥಗಳನ್ನು ಬಿಡಬೇಕು. ಯೋಗಾಸನದಲ್ಲಿ ಧನುರಾಸನ ಮತ್ತು ಮುದ್ರೆಯಲ್ಲಿ ಸೂರ್ಯಮುದ್ರೆ ಮಾಡಬೇಕು. ಅಧಿಕ ರಕ್ತದೊತ್ತಡ, ಬಿಪಿ ಕಾಯಿಲೆ ಇದ್ದಲ್ಲಿ ಮೇಲಿನಂತೆ ಕಾರಣ ಮತ್ತು ಲಕ್ಷಣಗಳು. ಇದಕ್ಕೆ ಪಥ್ಯ, ವಿಶ್ರಾಂತಿ, ಲಘು ಆಹಾರ, ತಾಜಾ ತರಕಾರಿ, ಸೊಪ್ಪುಗಳನ್ನು ಸೇವನೆ, ಒತ್ತಡರಹಿತ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬೇಕು. ಯೋಗಾಸನದಲ್ಲಿ ಪ್ರಾಣಾಯಾಮ, ವಜ್ರಾಸನ ಮಾಡಬಹುದು. ಮುದ್ರೆಗಳಲ್ಲಿ ಧ್ಯಾನ ಮುದ್ರೆ. ಸಂಧಿವಾತ ಅಂದರೆ ಕೀಲು ನೋವು. ಇದರಲ್ಲಿ ಪಥ್ಯ ಅಂದರೆ ಬೆಳ್ಳುಳ್ಳಿ, ಹಿಂಗು, ಅಕ್ಕಿ, ನುಗ್ಗೆ ಸೊಪ್ಪು, ಮೆಂತೆ ಸೊಪ್ಪು ಮುಂತಾದ. ಅಪಥ್ಯ, ಮೇಲಿನ ಹೇಳಿದ ಕಾರಣಗಳನ್ನು ಬಿಡಬೇಕು. ಮುದ್ರೆಗಳಲ್ಲಿ ವಾಯುಮುದ್ರೆ. ಆಮ್ಲಪಿತ್ತ ಅಂದರೆ ಗ್ಯಾಸ್ಟ್ರಿಕ್ನ ತೊಂದರೆಗಳು. ಇದರಲ್ಲಿ ಪಥ್ಯೆ ಹೆಸರುಕಾಳು, ಬಾರ್ಲಿ, ಬೂದು ಕುಂಬಳ, ಒಣದ್ರಾಕ್ಷಿ, ಭತ್ತ, ಅರಳು, ಸೋರೆಕಾಯಿ, ಸೌತೆಕಾಯಿ, ಪುದೀನ, ಧನಿಯಾ, ಜೀರಿಗೆ, ಉದ್ದು, ಹುರುಳು, ಉಪ್ಪು, ಹುಳಿ, ಖಾರ, ಮಸಾಲೆ ಪದಾರ್ಥ, ಕಾಫಿ, ಟೀ, ತಂಬಾಕು, ಇವು ಮದ್ಯಪಾನ, ಇವೆಲ್ಲವೂ ಅಪಥ್ಯ. ಯೋಗಾಸನದಲ್ಲಿ ಪವನ ಮುಕ್ತಾಸನ ಮತ್ತು ಧ್ಯಾನದಲ್ಲಿ ಪ್ರಾಣಾಯಾಮ ಮಾಡಬಹುದು. ಉಬ್ಬಸು ರೋಗ, ದಮ್ಮು. ಇದರಲ್ಲಿ ಪಥ್ಯ ಹಳೆ ಕೆಂಪು ಅಕ್ಕಿ ಅನ್ನ, ಹುರುಳೆಕಾಳು, ನುಗ್ಗೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಒಣದ್ರಾಕ್ಷಿ, ಬಿಸಿ ನೀರು, ನೆಲ್ಲೇಕಾಯಿ. ಅಪಥ್ಯ ಹೊಸ ಅಕ್ಕಿ, ತಣ್ಣೀರು, ಹುಳಿ ಮಜ್ಜಿಗೆ, ಕರಿದ ತಿಂಡಿ, ಐಸ್ ಕ್ರೀಂ ಹಾಗೂ ಮೇಲೆ ಹೇಳಿರುವ ಕಾರಣಗಳು. ಯೋಗಾಸನದಲ್ಲಿ ಭುಜಂಗಾಸನ ಮತ್ತು ಪ್ರಾಣಾಯಾಮದಲ್ಲಿ ನಾವು ನಾಡಿಶೋಧನ ಪ್ರಾಣಾಯಾಮ ಅಳವಡಿಸಿಕೊಳ್ಳಬಹುದು. ಮಾನಸಿಕ ಒತ್ತಡದಲ್ಲಿ ಪಥ್ಯ ಸಾತ್ವಿಕ ಆಹಾರ ಸೇವನೆ, ಉಪ್ಪು, ಹುಳಿ, ಖಾರ ಕಡಿಮೆ, ಸತ್ಸಂಗ, ಮನಸ್ಸಿಗೆ ಹಿತ ನೀಡುವ ಸಂಗೀತವನ್ನು ಆಲಿಸುವುದು. ಅಪಥ್ಯ ಮೇಲೆ ಹೇಳಿರುವ ಕಾರಣಗಳು ಅತಿ ನಿರೀಕ್ಷಿತ ಕೊರಗುವುದು, ಧೂಮಪಾನ, ಮದ್ಯಪಾನ, ಉಪ್ಪು, ಹುಳಿ, ಖಾರ ಅಧಿಕವಾಗಿ ಸೇವನೆ ಹಾಗೂ ಹಳಸಿದ ಅನ್ನವನ್ನು ತಿನ್ನುವುದು, ಶಿಥಿಲೀಕರಿಸಿದ ಆಹಾರ ಸೇವನೆ. ಯೋಗದಲ್ಲಿ ಪ್ರಾಣಾಯಾಮ, ಧ್ಯಾನ ಮಾಡಬೇಕು. ಮುದ್ರೆಗಳಲ್ಲಿ ಜ್ಞಾನ ಮುದ್ರೆಯನ್ನು ಮಾಡಬಹುದು.
ಆರೋಗ್ಯದ ಭಂಡಾರ ಕುರಿತು ಜ್ಞಾನ ಭಂಡಾರವೇ ತುಂಬಿರುವ ಆಯುಷ ಪದ್ಧತಿಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಈ ವಿಡಿಯೋ ಸಹಕಾರಿಯಾಗಲಿ ಎಂದು ಆಶಿಸುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.